ಸಚಿವ ಈಶ್ವರಪ್ಪ ಅವರ ಖಂಡನೀಯ ಹೇಳಿಕೆಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಬಂಗಾರಪೇಟೆಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು ಮುಖಂಡ ಪಿಚ್ಚಳ್ಳಿ ಗೋವಿಂದರಾಜು ಮಾತನಾಡಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಚಿವ ಈಶ್ವರಪ್ಪ ಅವರಿಗೆ ರಾಷ್ಟ್ರಧ್ವಜ ಪ್ರೇಮಕ್ಕಿಂತ ಕೇಸರಿ ಬಾವುಟ ದೆಹಲಿಯ ಕೆಂಪು ಕೋಟೆಯ ಮೇಲೆ ಹಾರಿಸಲಾಗುವುದು ಎಂದು ಹೇಳಿಕೆ ನೀಡಿರುವುದು ಖಂಡನೀಯ ಈ ಹೇಳಿಕೆಯ ವಿರುದ್ಧ ಇಂದು ರಾಜ್ಯಾದ್ಯಂತ ಈಶ್ವರಪ್ಪ ಅವರನ್ನು ವಜಾಗೊಳಿಸಬೇಕು ಎಂದು ಪ್ರತಿಭಟನೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜ ಮಾತ್ರ ಆಗಬೇಕು ಹೊರತು ಬೇರೆ ಯಾವುದೇ ಧ್ವಜ ಆಗಬೇಕು ಅಂತಿಲ್ಲ ಅದೇ ಕಾನೂನಲ್ಲಿದೆ ಈ ಭಾರತೀಯರು ಜಾತ್ಯತೀತರಲ್ಲ ಒಂದೇ ಜಾತಿ ಸೇರುವವರಲ್ಲ ಭಾರತದ ಮಕ್ಕಳು ನಾವು ಎಲ್ಲರೂ ನಾವು ಒಂದೇ ಹಿಂದು ಮುಸ್ಲಿಮರು ಕ್ರೈಸ್ತರು ಜೈನರು ಎಲ್ಲ ಬಾಳೆ ಬಂತು ಶಾಂತಿಯಿಂದ ಇರತಕ್ಕಂತ ಜಾಗ ಇದು